ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಪಯಣ ಯಾವ ಕಡೆ ಸಾಗ್ತಾ ಇದೆ ಅಂತಂದರೆ, ಮತ್ತೊಂದು ಪ್ರಸಿದ್ಧ ಪ್ರವಾಸಿ ತಾಣವಾದ ರಂಗನತಿಟ್ಟು ಪಕ್ಷಿಧಾಮದ ಕಡೆಗೆ ನಮ್ಮ ಪಯಣ ಸಾಗ್ತಾ ಇದೆ. ರಂಗನತಿಟ್ಟು ಪಕ್ಷಿಧಾಮ ಮೈಸೂರಿಂದ ಸುಮಾರು 20 ಕಿಲೋಮೀಟರ್ ಮತ್ತು ಬೆಂಗಳೂರಿಂದ ಸುಮಾರು 125 ಕಿಲೋಮೀಟರ್ ಇದೆ. ರಂಗನತಿಟ್ಟು ಪಕ್ಷಿಧಾಮ ಮೈಸೂರು ಮತ್ತು ಬೆಂಗಳೂರು ರಸ್ತೆಯಲ್ಲಿ ಸಿಗುವ ಶ್ರೀರಂಗಪಟ್ಟಣ ಸ್ಥಳದಲ್ಲಿದೆ. ಈಗ ನಾವು ರಂಗನತಿಟ್ಟು ಪಕ್ಷಿಧಾಮದ ಹತ್ರ ಬಂದಿದ್ದೀವಿ. ಇಲ್ಲಿ ನಾವು ವೆಲ್ಕಮ್ ಆರ್ಚ್ ಹೆಂಗಿದೆ ಅಂತ ನೋಡ್ಬೋದು. ವೆಲ್ಕಮ್ ಆರ್ಚಲ್ಲಿ ನಾವು ಪಕ್ಷಿಗಳ ಚಿತ್ರದ ಡಿಸೈನ್ಗಳನ್ನ ನೋಡ್ಬೋದು. ವೆಲ್ಕಮ್ ಆರ್ಚಿಂದ ನಾವು ಹಾಗೆ ಸ್ವಲ್ಪ ದೂರ ಮುಂದೆ ಸಾಗ್ತಿದ್ದಂಗೆ ನಮಗೆ ಸಿಗುತ್ತೆ ಎಂಟ್ರೆನ್ಸ್ ಟೋಲ್. ಈ ಎಂಟ್ರೆನ್ಸ್ ಟೋಲಲ್ಲೇ ನಾವು ಪಾರ್ಕಿಂಗ್ ಟಿಕೆಟ್ನ ತಗೋಬೇಕು. ಟೋಲಿಂದ ಮುಂದೆ ಹೋಗ್ತಿದ್ದಂಗೆ ನಮಗೆ ರಂಗನತಿಟ್ಟು ಪಕ್ಷಿಧಾಮದ ಮೇನ್ ಎಂಟ್ರೆನ್ಸ್ ಸಿಗುತ್ತೆ. ಇದು ರಂಗನತಿಟ್ಟು ಪಕ್ಷಿಧಾಮಕ್ಕೆ ಹೋಗೋ ಮೇನ್ ಗೇಟ್. ಬನ್ನಿ ಈಗ ಪಕ್ಷಿಧಾಮದ ಒಳಗಡೆ ಹೋಗಿ ಹೆಂಗಿದೆ ಅಂತ ನೋಡೋಣ. ಇದು ವೆಹಿಕಲ್ ಪಾರ್ಕಿಂಗ್ ಏರಿಯಾ. ವೆಹಿಕಲ್ನ ಪಾರ್ಕ್ ಮಾಡಿ ಮುಂದೆ ಹೋಗ್ತಿದ್ದಂಗೆ ನಮಗೆ ಸಿಗುತ್ತೆ ಟಿಕೆಟ್ ಕೌಂಟ್ರು. ಪಕ್ಷಿಧಾಮಕ್ಕೆ ಎಂಟ್ರಿ ಟಿಕೆಟು ಒಬ್ಬರಿಗೆ 75 ರೂಪಾಯಿ. ನಾವು ಇಲ್ಲಿ ಬೋಟಿಂಗ್ ಹೋಗೋದಾದರೆ ಬೋಟಿಂಗು ಸಹ ಇಲ್ಲೇ ಟಿಕೆಟ್ ತಗೋಬೇಕು. ಬೋಟಿಂಗು ಒಬ್ಬರಿಗೆ 100 ರೂಪಾಯಿ. ಈಗ ಪಕ್ಷಿಧಾಮದ ಒಳಗಡೆ ಬಂದಿದ್ದೀವಿ. ಈಗ ನಾವು ಫಸ್ಟು ಬೋಟಿಂಗ್ ಹೋಗ್ಬಿಟ್ಟು ಆಮೇಲೆ ಇಲ್ಲಿ ಗಾರ್ಡನ್ ಹೆಂಗಿದೆ ಅಂತ ನೋಡೋಣ. ಈಗ ಬೋಟಿಂಗ್ ಪಾಯಿಂಟ್ ಹತ್ರ ಬಂದಿದ್ದೀವಿ. ಬೋಟಿಂಗ್ ಹೊರಡೋಕ್ಕೂ ಮುಂಚೆ ಎಲ್ಲರೂ ಲೈಫ್ ಜಾಕೆಟ್ನ ಕಡ್ಡಾಯವಾಗಿ ಇಲ್ಲಿ ಹಾಕೋಬೇಕು. ಬೋಟಿಂಗ್ ಶುರು ಮಾಡ್ತಿದ್ದಂಗೆ ನಮಗೆ ಫಸ್ಟು ದರ್ಶನ ಆಗಿದ್ದೆ ಮೊಸಳೆ. ಬನ್ನಿ ಹಾಗೆ ಬೋಟ್ ಹತ್ತಾ
ಪಕ್ಷಿ ವೀಕ್ಷಣೆ ಮಾಡ್ತಾ ಮುಂದೆ ಹೋಗೋಣ. ಈಗ ಬೋಟಿಂಗ್ ಮುಗಿಸ್ಕೊಂಡು ಬಂದಿದ್ದೀವಿ. ಬನ್ನಿ ಮುಂದೆ ರಂಗನತಿಟ್ಟು ಪಕ್ಷಿಧಾಮದ ಗಾರ್ಡನ್ ಹೆಂಗಿದೆ ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. ನಮಸ್ಕಾರ.